ಗೌಡಗೆರೆ ಶ್ರೀ ಕ್ಷೇತ್ರ ಹಲವು ವಿಶೇಷತೆಗಳಿಂದ ಕೂಡಿದೆ. ಹಾಗಾಗಿಯೇ ನಿತ್ಯವೂ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾರೆ. ಮಾತ್ರ ಅಲ್ಲ, ಇಲ್ಲಿನ ಶಕ್ತಿ, ಮಹಿಮೆ, ಪವಾಡ ನಿಜಕ್ಕೂ ಕೂಡ ಅವಿಸ್ಮರಣೀಯ. ಹಾಗಾಗಿನೇ ನಿತ್ಯವೂ ಕೂಡ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಭಕ್ತರ ಸಂಖ್ಯೆ ವಾರದಿಂದ ವಾರಕ್ಕೆ ದ್ವಿಗುಣವಾಗ್ತಾ ಇದೆ. ಇನ್ನು ಗೌಡಗೆರೆಯ ನಿಜ ದೈವ ಅನಿಸ್ಕೊಂಡಿರುವಂತಹ ಬಸವಪ್ಪನವರಿಗೆ ನಿತ್ಯವೂ ಕೂಡ ಪಾದ ಪೂಜೆ ನಡೆಯುತ್ತೆ. ಮಾತ್ರ ಅಲ್ಲ, ಈ ಪಾದ ಪೂಜೆಯ ಸೇವೆಯನ್ನ ಮಾಡಿದ್ರೆ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಎಂಬ ನಂಬಿಕೆ ಈಗಲೂ ಕೂಡ ಹಾಸುಹೊಕ್ಕಾಗಿದೆ. ಮಾತ್ರವಲ್ಲ, ಇಲ್ಲಿನ ನಮ್ಮ ಪರಂಪರೆ ಮ್ಯೂಸಿಯಂ ಸೇರಿದಂತೆ ಕ್ಷೇತ್ರದ ಹಲವು ವಿಶೇಷತೆಗಳು ಭಕ್ತರನ್ನ ಸೂಜಿಗಲಿನಂತೆ ಸೆಳಿತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕ್ಷೇತ್ರದಲ್ಲಿ ಯಾವುದೇ ಭಕ್ತರು ಪ್ರಸಾದವನ್ನ ಸೇವಿಸದೆ ಹೋಗಬಾರದೆಂಬ ದೃಢ ಸಂಕಲ್ಪ ಕ್ಷೇತ್ರದ್ದು. ಹಾಗಾಗಿಯೇ ಇಲ್ಲಿಗೆ ಬರುವ ಸಾವಿರಾರು ಸಂಖ್ಯೆಯ ಭಕ್ತರಿಗೆ ನಿತ್ಯವೂ ಕೂಡ ಸಮಯದ ನಿಗದಿ ಇಲ್ಲದೆ ದಾಸೋಹದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಹಾಗಾಗಿನೇ ಇಲ್ಲಿಗೆ ಬರುವ ಭಕ್ತರು ಪ್ರಸಾದವನ್ನ ಸೇವಿಸದೆ ಹೋಗಲಾರರು. ಕಾರಣ ಆ ಶಕ್ತಿ, ಆ ಪ್ರಸಾದಕ್ಕಿರುವಂತ ಮಹಿಮೆ. ಹಾಗಾಗಿನೇ ನಿತ್ಯವೂ ಕೂಡ ಬರುವ ಭಕ್ತರು ಇಲ್ಲಿ ಪ್ರಸಾದವನ್ನ ಸೇವಿಸಿಯೇ ತಮ್ಮ ಮನೆಗಳತ್ತ ಹೆಜ್ಜೆಯನ್ನ ಹಾಕ್ತಾರೆ. ಇನ್ನು ಕ್ಷೇತ್ರಕ್ಕೆ ಬರುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಪ್ರಸಾದ ಸೇವಿಸಲು ಕೂಡ ಭಕ್ತರ ಸಂಖ್ಯೆ ಸರತಿ ಸಾಲಿನಲ್ಲಿ ನಿಲ್ತಾರೆ. ಸಾವಿರಾರು ಪ್ಲೇಟ್ಗಳಿದ್ರೂ ಕೂಡ ಒಮ್ಮೊಮ್ಮೆ ಭಕ್ತರು ಪ್ಲೇಟ್ಗಾಗಿ ಕಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಕಾರಣ, ಭಕ್ತರು ಒಮ್ಮೆ ಪ್ರಸಾದವನ್ನ ಸೇವಿಸಿದ ಬಳಿಕ ಅವರು ತಮ್ಮ ಪ್ಲೇಟ್ಗಳನ್ನ ಮತ್ತೆ ಶುಚಿಯನ್ನಗೊಳಿಸಿ ಮತ್ತೊಬ್ಬರಿಗೆ ಕೊಡಬೇಕಾಗತ್ತೆ. ಆದ್ರೆ ಇನ್ಮುಂದೆ ಈ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕಿದೆ. ಆ ಪರಿಹಾರವೇ ಕೇವಲ 1 ಗಂಟೆಯಲ್ಲಿ 2,000ಕ್ಕೂ ಹೆಚ್ಚು ಪ್ಲೇಟ್ಗಳನ್ನ ಶುಚಿಗೊಳಿಸುವಂತ ಯಂತ್ರವನ್ನ ಇದೀಗ ಗೌಡಗೆರೆ ಕ್ಷೇತ್ರದಲ್ಲಿ ಅಳವಡಿಕೆ ಮಾಡಲಾಗಿದೆ. ಇಷ್ಟು ದಿನ 500ಕ್ಕೂ ಹೆಚ್ಚು ಪ್ಲೇಟ್ಗಳನ್ನ ಶುಚಿಗೊಳಿಸುವಂತ ಯಂತ್ರವನ್ನ ಅಳವಡಿಸಲಾಗಿತ್ತು. ಆದ್ರೆ ಭಕ್ತರ ಸಂಖ್ಯೆ ದಿನೇ ದಿನೇ ದ್ವಿಗುಣವಾಗ್ತಿರೋದ್ರಿಂದ ಇದೀಗ 2,000ಕ್ಕೂ ಹೆಚ್ಚು ಪ್ಲೇಟ್ಗಳನ್ನ ಶುಚಿಗೊಳಿಸುವಂತ ಯಂತ್ರವನ್ನ ಅಳವಡಿಕೆ ಮಾಡಲಾಗಿದೆ. ಇದರಿಂದ ನೀರಿನ ಸಮಸ್ಯೆಗೂ ಕೂಡ ಮುಕ್ತಿ, ಜೊತೆಗೆ ಭಕ್ತರು ಕೂಡ ಸರತಿ ಸಾಲಿನಲ್ಲಿ ನಿಂತು ಶುಚಿಯಾದ ಪ್ಲೇಟ್ಗಳನ್ನ ಸ್ವತಃ ಖುದ್ದಾಗಿ ತೆಗೆದುಕೊಂಡು ಹೋಗಿ ಪ್ರಸಾದವನ್ನ ಸೇವಿಸುವಂತ ಒಳ್ಳೆಯ ಸುದ್ದಿ ಕೂಡ ಹೊರಬಿದ್ದಿದೆ. ಇನ್ ಮುಂದೆ ನೀವು ಕೂಡ ಗೌಡಗೆರೆ ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಯಂತ್ರವನ್ನ ಗಮನಿಸಿ ಅದರಿಂದ ಹೊರಬರುವಂತ ಶುಚಿಯಾದ ಪ್ಲೇಟ್ಗಳನ್ನ ತೆಗೆದುಕೊಂಡು ಹೋಗಿ ಶ್ರೀ ಕ್ಷೇತ್ರದ ಪ್ರಸಾದವನ್ನ ಸವಿಯಿರಿ. ಸರ್ವರಿಗೂ ಕೂಡ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರು ಒಳಿತನ್ನ ಮಾಡ್ಲಿ. ಸರ್ವೇ ಜನೋ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು.